ನಾನು ಚತುರ್ದಶಕ ಭುವನ ಭಯಂಕರನಾದ ಲಂಕೇಶ್ವರ ದಶಕಂಠ ರಾವಣ ನಾನು ಸರ್ವತ್ರ ಸರ್ವ ಸ್ವತಂತ್ರನಾದ ಪ್ರಬುದ್ಧ ರಾವಣ ಎಲ್ಲ ಬ್ರಹ್ಮಾಂಡ ತಂಡೋಪತಂಡಗಳನ್ನೇ ಚೆಂಡಾಡಬಲ್ಲ ದಂಡು ದಾಳಿಗಳಿಗೆ ಮೊಂಡ ನಾಯಕನಾದ ಗಂಡೆದೆಯ ಗಂಡರ ಗಂಡನಾದ ಪ್ರಚಂಡ ರಾವಣ ನಾನು ಪ್ರಚಂಡ ರಾವಣ ಪ್ರಚಂಡ ರಾವಣ ಒಂದು ಗಿಡ ಅಷ್ಟು ಈಸಿಯಾಗಿ ಮರ ಆಗ್ಬಿಡಲ್ಲ ಸರ್ಕಾರ ಅದು ಚಿಕ್ಕಗಿಡ ಆಗಿದ್ದಾಗ ದನ ಕರುಗಳು ಕಣ್ಣಿಗೆ ಬಿಳ್ದಂಗೆ ತಪ್ಪಿಸ್ಕೋಬೇಕು ಜೋರ ಬೀಸೋ ಗಾಳಿ ಎದುರಿಗೆ ನಿಂತು ಹೋರಾಡಬೇಕು ಎಷ್ಟೋ ದಿನ ಮಳೆ ಬರದೆ ಹೋದ್ರು ಹಸುವನ್ನ ತಡ್ಕೊಳ್ಳೋ ಕೆಪಾಸಿಟಿ ಬೆಳೆಸ್ಕೋಬೇಕು ಮರ ಕಡಿಯೋರು ಸಾವಿರಾರು ಸಲ ಬಂದು ಕಡಿದ್ರು ಮತ್ತೆ ಮತ್ತೆ ಬೆಳೆಯೋ ತಾಕತ್ತಿರಬೇಕು ಆಗಲೇ ಒಂದು ಗಿಡ ಹೆಮ್ಮರವಾಗಿ ಬೆಳೆಯೋಕೆ ಸಾಧ್ಯ ನಾನು ಈ ಟ್ರಿಗರ್ ಪ್ರೆಸ್ ಮಾಡಿದ್ರೆ ನೆಕ್ಸ್ಟ್ ಸೆಕೆಂಡ್ ನೀವು ಬೀದಿಯಣ್ಣನೆ ಕೆಟ್ಟೋರು ಮಾತ್ರ ಸಾವು ಒಳ್ಳೆಯವರೇನು ಇಲ್ಲೇ ಗೂಟ ಹೊಡ್ಕೊಂಡು ಇರ್ತಾರೆ ಈ ಭೂಮಿ ಮೇಲೆ ಹುಟ್ಟಿದ ಮೇಲೆ ಮುಗೀತು ಸರ್ ಬದುಕಿರೋವರೆಗೂ ಹೋರಾಡು ಸತ್ತ ಮೇಲೆ ಸುಡುಗಾಡು ನೋಡಮ್ಮ ಒಬ್ಬರ ಲೈಫಲ್ಲಿ ನಾವು ಹೀರೋ ಆಗಬೇಕು ಅಂತಂದರೆ ಇನ್ನೊಬ್ಬರ ಲೈಫಲ್ಲಿ ನಾವು ವಿಲನ್ ಆಗಲೇಬೇಕು ಈಗ ನೀನು ಡಿಸೈಡ್ ಮಾಡು ನಿಮ್ಮಪ್ಪನ ಲೈಫಲ್ಲಿ ವಿಲನ್ ಆಗ್ತೀಯಾ ಇಲ್ಲ ಅವನ ಲೈಫಲ್ಲಿ ವಿಲನ್ ಆಗ್ತೀಯಾ ಅಂತ ಏಯ್ ಮಾನ ಮರ್ಯಾದೆ ಅಂತ ಬಂದರೆ ಅದು ಹೆಂಗಸ್ರಿಗೆ ಬೇರೆ ಅಲ್ಲ ಗಂಡಸ್ರಿಗೆ ಬೇರೆ ಅಲ್ಲ ನಿನಗೂ ನನಗೂ ಈ ಭೂಮಿ ಮೇಲೆ ಬದುಕೋದಕ್ಕೆ ಎಷ್ಟು ಅಧಿಕಾರ ಇದೆಯೋ ಅಷ್ಟೇ ಅಧಿಕಾರ ಇವ್ರುಗಳಿಗೂ ಇದೆ ಇನ್ನೊಬ್ಬರು ಮಾನ ತೆಗೆದು ಮಜಾ ತಗೊಳ್ಳೋದಲ್ಲ ಕಣ ಗಂಡಸ್ತನ ತನ್ನ ಪ್ರಾಣ ಕೊಟ್ಟಾದರೂ ಸರಿ ಇನ್ನೊಬ್ಬರು ಮಾನ ಕಾಪಾಡ್ತಾನಲ್ಲ ಅವನು ನಿಜವಾದ ಗಂಡಸು ತುಕಾಲೆ ನೀನು ಮಾಸ್ ಆದ್ರೆ ನಾನು ಆ ಮಾಸ್ಗೆ ನಿನ್ನೊಡೆಯೋ ಉದ್ದೇಶ ನನಗಿದ್ದಿದ್ರೆ ನಾನ್ಯಾಕೋ ACP ಹತ್ರ ಹೋಗ್ತಾ ಇದ್ದೆ ಒಂದಾನೆ ಒಂದು ಹುಲಿ ನೋಡಿಯೋದಕ್ಕೆ ನರಿಗಳ ಹತ್ರ ಹೋಗಲ್ಲ ಅದೇ ನುಗ್ಗೊಡಿಯುತ್ತೆ ಗನ್ಗೂ ಬುಲೆಟ್ಗೂ ಇರೋ ಫ್ರೆಂಡ್ಶಿಪ್ಪು ಯಾರಾದರೂ ಟ್ರಿಗರ್ ಪ್ರೆಸ್ ಮಾಡಿದ್ರೆ ಬುಲೆಟ್ ನುಗ್ಗೋದು ನಿಜ ಆದರೆ ಗನ್ನು ಗುರಿ ಇಟ್ಟ ಕಡೆನೇ ಬುಲೆಟ್ ನುಗ್ಗೋದು ಬೇರೆ ಆಗಿದ್ದೀವಂತ ಆ ಬುಲೆಟ್ಟು ರಿವರ್ಸ್ ಬರಲ್ಲ ವನವಾಸದಲ್ಲಿರೋರೆಲ್ಲ ಆಯುಧನ ಬಿಟ್ಟು ಕೂತಿರೋ ಪಾಂಡವರೇ ಆಗಿರ್ತಾರೆ ಅನ್ನೋದು ನಿನ್ನ ತಪ್ಪು ಕಲ್ಪನೆ ನಾನ ರಾಮ ರಾವಣನ ಸಂಹಾರ ಮಾಡಿದ್ದು ಕೂಡ ವನವಾಸದಲ್ಲಿದ್ದಾಗ್ಲೇನೆ ಈ ಕೈಗೆ ಶಬರಿ ಮುಂದೆ ಸೋಲೋದು ಗೊತ್ತು ರಾವಣನ ಮುಂದೆ ಗೆಲ್ಲೋದು ಗೊತ್ತು ಚೆನ್ನಾಗಿ ಯೋಚನೆ ಮಾಡು ಶಬರಿಯಾಗಿ ಬದುಕ್ತೀಯಾ ಇಲ್ಲ ರಾವಣನಾಗಿ ಸಾಯ್ತೀಯಾ ದಿ ಕೌಂಟ್ಡೌನ್ ಸ್ಟಾರ್ಟ್ಸ್ ಅಟ್ಟಾಡಿಸ್ಕೊಂಡು ಹೊಡೆಯೋಣ ಅಂತಂದ್ರು ತಪ್ಪಿಸ್ಕೊಂಡು ಓಡೋಗೋಕ್ಕೆ ನಿನ್ನ ಕೈಲಿ ಶಕ್ತಿನೂ ಇಲ್ಲ ಈ ವಯಸ್ಸಲ್ಲಿ ರಿವೆಂಜ್ ಎಲ್ಲ ಬೇಕಾ ನಾನು ನಿನಗೆ ಕೆಲವರಿಗೆ ಪಾಪದ ಕೂಡ ತುಂಬಿದಾಗ ಮೇಲೆ ಚಿತ್ರಗುಪ್ತನ ಬುಕ್ಕಲ್ಲಿ ರಿಸರ್ವೇಷನ್ ಆಗದೇ ಇದ್ರು ತತ್ಕಾಲಲ್ಲಿ ಟಿಕೆಟ್ ಸಿಕ್ಬಿಡುತ್ತೆ ಅದೇ ಕರ್ಮ ಇನ್ನು ಕೆಲವರು ರಿವೆಂಜ್ ಬೇಡ ಅಂತೇಳಿ ಸೈಲೆಂಟಾಗಿ ಬದುಕ್ತಾ ಇದ್ರು ಅದೇ ಟಿಕೆಟ್ ಕೌಂಟ್ರಲ್ಲಿ ಕೆಲಸ ಸಿಕ್ಬಿಡುತ್ತೆ ಅದೇ ಧರ್ಮ ನಾನು ನೀನು ತುಂಬ ಇಷ್ಟಪಟ್ಟು ಆಡೋ ಈ ಚದುರಂಗದ ಆಟದಲ್ಲೇ ಜೀವನದ ಸತ್ಯ ಇದೆ ಆಟ ಮುಗಿದ ಮೇಲೆ ರಾಜ ಮಂತ್ರಿ ಸೈನಿಕ ಅಂತಾನೂ ನೋಡಲ್ಲ ಎಲ್ಲರೂ ಒಂದೇ ಡಬ್ದಲ್ಲಿ ಹಾಕಿ ಮುಚ್ಚಾಕ್ಬಿಡ್ತಾರೆ ಅದನ್ನು ಅರ್ಥ ಮಾಡಿಕೊಂಡೆ
ಈ ರಾಬರ್ಟ್ ರಾಗವಾಗಿತ್ತು.